ಕೃಷ್ಣ, ವಾಸುದೇವ, ಜನಾರ್ದನ, ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ. ಆಡುತ್ತಾ ಆಡುತ್ತಾ ಆಡುತ್ತಲಿರುವೆ, ಆಡುವ ಆಸೆಯ ನೀ ತುಂಬಿರುವೆ. ಆಡುತ್ತಾ ಆಡುತ್ತಾ ಆಡುತ್ತಲಿರುವೆ, ಆಡುವ ಆಸೆಯ ನೀ ತುಂಬಿರುವೆ. ಏನೇ ಬರಲಿ ನಿನ್ನಯ ಒಲವೇ, ಏನೇ ಬರಲಿ ನಿನ್ನಯ ಒಲವೇ. ನಿನ್ನಯ ನಾಮವೇ ಲೋಕ ಕಲ್ಯಾಣವೇ. ನನ್ನ ಪ್ರಾಣ ರಮ ರಮಣ, ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ರಮ ರಮಣ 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 ರಮ ರಮಣ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗರೀತನಾಗಿ ನಡೆಸುತ್ತಿರುವನು. ಅನುದಿನವೂ ಅನುಗಾಲವೂ ಈತನ ಸಾನ್ನಿಧ್ಯದಲ್ಲಿರುವ ನಾವೇ ಧನ್ಯರು. ಶ್ರೀಕೃಷ್ಣ ಪರಮಾತ್ಮರು ಮಲಗಿರುವರು. ನಾನು ಕ್ಷಣಕಾಲ ಈ ಪೀಠದಲ್ಲಿ ವಿಶ್ರಮಿಸುವೆನು. ಅಬ್ಬಾ, ಏನಿ ಭವ್ಯ ಭವನದ ಶೃಂಗಾರ ವೈಭವ! ಏನಿ ಭವನದ ಕಲಾಕೃತಿ! ಎಂದು ಇಲ್ಲದ ಚಿತ್ರ ವಿಚಿತ್ರಗಳಿಂದ ಅಲಂಕೃತವಾಗಿ
ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಭವನ. ಆ ಎತ್ತ ನೋಡಿದ ರತ್ತ ಮುತ್ತು ರತ್ನಗಳನ್ನಿಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂತಲ್ಯಗೊಳಿಸುವ ನಯನ ಮನೋಹರವಿರುವ ಶಿಲ್ಪಕಲಾ ಚಾತುರ್ಯ. ಭಾವ ಪರವಶನಾದೆ, ಭಾವ ಪರವಶನಾದೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇ ಚಿತ್ರದಿ ನಗುತ್ತಿರೆ, ಮೊದ್ದು ಮಾಣಿಕ್ಯ ರತ್ನಗಳಿಗೆ ಥಳಥಳಿಸುತ್ತಿದೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿರೆ, ಮೊದ್ದು ಮಾಣಿಕ್ಯ ರತ್ನಗಳಿಗೆ ಥಳಥಳಿಸುತ್ತಿದೆ. ದೇವಲೋಕಾದಿ ಲೋಕದ ಮೆರುಗು ಧರೆಗಿಳಿದಂತಿದೆ. ದೇವಲೋಕಾದಿ ಲೋಕದ ಮೆರುಗು ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ಸರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಓ ಶಿಲಾಬಾಲಕಿಯರು, ಶಿಲಾಬಾಲಕಿಯರು, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಅರೆಬೆತ್ತಲೆ ಶರೀರವ ತೋರುತ್ತಿರುವ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ. ಅಯ್ಯಾರೇ, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆಯಂತಹ ನಾಸಿಕ, ಆ ಮಧು ಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಅವಳದೆಂತಹ ಹದರಗಳು. ಬಳ್ಳಿಯಂತೆ ಬಳುಕಿ ಆಡುವ ನಡುವು. ಇವರನ್ನೊಮ್ಮೆ ನೋಡಿದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ,
ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವ ಗೌರವೇ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದ ಧೀರ ಪ್ರಚಂಡ ಗೌರವ ರಣರಂಗದ ಧೀರ ಪ್ರಚಂಡ ಗೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಬಲೆ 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 ಹರದೊಳು ಗಾಧೇಯಂ ಪಿಡಿದಿಗ ಧೀರ ಶರೀರವು ಮಾದಿಸಿದ ಒಲಿಯಾಕಾರ ಕರದೊಳು ಗಾಧೇಯಂ ಪಿಡಿದಿಗ ಧೀರ ಶರೀರವು ಮಾದಿಸಿದ ಒಲಿಯಾಕಾರ ಉರಿಮೀಸೆಯಾದೊರೆ ಈ ಸರದಾರ ಉರಿಮೀಸೆಯಾದೊರೆ ಈ ಸರದಾರ ನಡೆಯುವ ಭಂಗಿಯೋ ಬಹು ಗಂಭೀರ ನಡೆಯುವ ಭಂಗಿಯೋ ಬಹು ಗಂಭೀರ ನಡೆಯುವ ಭಂಗಿಯೋ ಬಹು ಗಂಭೀರ ನಡೆಯುವ ಭಂಗಿಯೋ ಬಹು ಗಂಭೀರ
ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಛೇ, ನನಗೇನು ಮತಿಭ್ರಮಣೆಯೇ ಅಥವಾ ಕನಸೆ? ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ನಿನ್ನ ಮಾಯಾಜಾಲವ ಕಂಡು ಬೆಚ್ಚಿ ಬೆರಗಾಗುವನಲ್ಲ ಈ ಚಲದಂಕ ಮಲ್ಲ ಕೌರವೇಶ್ವರ. ನವಕಂಡ ಭೂಮಂಡಲಾಧಿಪ ಮಣಿಮುಕುಟ ವಿಪ್ರಮದೋಳ್ ನಿರಂತರ ನಿಜವಾಗಿ ಪುರಸ್ಕೃತನಾಗಿ ಹರಿವೀರ ಚಂಡ ನಿರ್ಮೂಲನ ದೋರ್ದಂಡ ಬಲ ಪಂಡಿತನಾಗಿ ದಿದ್ದಿಗಂಧಿ ಯಶೋಭಿತ ಶಾಸ್ತ್ರವ ಭಯಂಕರ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರವರ್ತಿಯಾದ ನನ್ನರ ಮನೆಗಿಂತಲೂ ಈ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದೂ ಇರ. ಓ ಸಾತಕಿ, ಸಾತಕಿ, ನಿನ್ನ ಕೃಷ್ಣನೆಲ್ಲಿ? ಶ್ರೀಕೃಷ್ಣ ಪರಮಾತ್ಮರು ಮಲಗಿರುವರು. ಮಲಗಿರುವನು ಕೃಷ್ಣ. ಏನು ಹಾಡಂಬರ, ಏನು ಹಾಡಂಬರ! ವಸಂತ ಕುಸುಮ ಗ್ರಣಿತ ಕುಸುಮಕರ ಸುಗಂಧ ಸುವಾಸನೆಯ ಕಂಪನಿಯಿಂದ ಕಂಗೊಳಿಸುತ್ತಿರುವ ದ್ವಾರಕಾ ನಗರದ ಅರಸು ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು. ಅಲ್ಲವೇ ಸಾತಕಿ? ನನಗೂ ಹಾಗೆ ತೋರುವುದು. ಇನ್ನೇನು ಸ್ವಲ್ಪ ಸಮಯದಲ್ಲಿ ಎಚ್ಚರನಾಗುವರು. ನೀವೀ ಪೀಠದಲ್ಲಿ ವಿಶ್ರಮಿಸಿ. ಸಾತಕಿ, ನಿನ್ನಲ್ಲೊಂದು ಮಾತಿದೆ. ಅದೇನು ಕುರು ರಾಜ? ಇಂದಿನಿಂದ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕು. ಗುರು ರಾಜ, ನಾವು ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರೆಲ್ಲಿರುವರೋ ನಾವು ಅಲ್ಲಿಯೇ ಇರುವೆವು. ಸಂದೇಹವೇನಿದೆ ಬಿಡು ಸಾತಕಿ. ನಿರಾಶೆಯ ನಿದ್ದೆ ಮುಗಿದ ಬಳಿಕ ಕಪಟ ನಾಟಕ ಸೂತ್ರಧಾರಿಯ ಕಣ್ಸನ್ನಿಯ ಚತುರತೆಯ ರಹಸ್ಯ ಎಂತಾದರೂ ಚಿಂತೆ ಇಲ್ಲ. ಇದು ಪಣ ತೊಟ್ಟ ಸಂದರ್ಭವಾದ್ದರಿಂದ ಶುದ್ಧ ತಾಮಸಾನುಗುಣ. ಎಂತಿದ್ದರೂ ಹೇಗಿದ್ದರೂ ಯಾದವರೊಡನೆ ಮಾಧವ ನಮ್ಮ ಪಕ್ಷ. ಶತ್ರು ಬಲ ಧಿಕ್ಕರಿಸಬಲ್ಲ ಕುರು ಚಕ್ರವರ್ತಿ ಡಾಂಬಿಕರ ವರ್ತನೆಯನ್ನು ಖಂಡಿಸದೆ ಬಿಡಲಾರ. ಪಾದಪಾಶ್ವ ಚಂದ್ರಕುಲ ಚಕ್ರೇಶ್ವರನಾದ ನಾನು ನಂದಗೋಪಾಲನ ಪದದಡಿ ಅಸಂಭವ, ಅಪಮಾನಕರ, ಕುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ ಸದಾ ನಿನ್ನ ಅಭಯಂ ವಾಸುದೇವಂ ಸದಾ ನಿನ್ನ ಅಭಯಂ ನಿರಂತರ ವಾಸುದೇವಂ ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮನ ಬಂದು ನಿಗಮಾಗಮಸಿ
ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಸಿಂಧು ಶಯನ ಅರವಿಂದ ನಯನ ಸದಾ ನಿನ್ನ ಅಭಯ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಖನು? ಇನ್ನೆಲ್ಲಿ ನಿನ್ನ ಪ್ರಾಣಸಖ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾತ್ವಿಕಿ? ನನಗದನ್ನೇಳಲು ಸಾಧ್ಯವಿಲ್ಲ, ನೀನೇ ನೋಡು. ಓ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲು ದ್ವಾರಕೆಯಲ್ಲಿ. ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ನಿಮ್ಮಣ್ಣನಾದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಆಶ್ರಯವನ್ನು ಪಡೆದನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳು ಮರುಗುವುದಾದ್ರೆ ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠರನ್ನು ತನ್ನ 4 ಸಹೋದರರೊಂದಿಗೆ ಪಾಂಚಾಲಿ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವುದು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸೂಯೆಯೇ, ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತಲೂ ಮೊದಲು ದ್ವಾರಕೆಯಲ್ಲಿ. ಅಸೂಹೆ, ಅಸಮಾಧಾನ ಅವುಗಳು ನಮ್ಮಿಂದ ಬಹಳ ದೂರ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ದೊರಕುವುದು. ಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸುತ್ತಾದ್ದರಿಂದ ಭರತ ಖಂಡದ ಸ್ವತಂತ್ರ ಅಧಿಕಾರ ಕೇವಲ ಬಲವಂತರಿಗೆ ಮಾತ್ರ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವಾರು ಮಂದಿ ರಾಜುಗಳ ಸಹಾಯ ಸಹಕಾರ ನಮಗೆ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದು ನಾನು ಮರೆತಿಲ್ಲ. ದುರ್ಯೋಧನ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗಭಯವನಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು.
ಎನ್ನ ಮೊರೆ ಕೇಳೋ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಈಗಿಸು ಲೋಕದ ಭವ ಬಂಧನ, ಈಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗಗಳ ನಗಗೀಡಾಗಿಸದೆ ಯೋಗ ನಿದ್ರೆ ಹಿಂಸಾಗುತ್ತನಾಗೋ, ಅಗಗಳ ನಗಗೀಡಾಗಿಸದೆ ಯೋಗ ನಿದ್ರೆ ಹಿಂಸಾಗುತ್ತನಾಗೋ. ಸಿಂಧು ಶಯನ ಸುಂದರ ವದನ, ಈಗಿಸು ಲೋಕದ ಭವ ಬಂಧನ, ಈಗಿಸು ಲೋಕದ ಭವ ಬಂಧನ. ವಾಸುದೇವ ಜನಾರ್ದನ, ಯುಗ ಯುಗದ ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಋಗು ಮುನಿ ಧರ್ಮದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಋಗು ಮುನಿ ಧರ್ಮದ ಅಕ್ಷಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಈಗಿಸು ಲೋಕದ ಭವ ಬಂಧನ, ಈಗಿಸು ಲೋಕದ ಭವ ಬಂಧನ. ಜನಾರ್ದನ ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀಲ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀಲ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿ ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿ ಅಪಮಾನವ ಸಹಿಸದೆ ಮೊರೆ ಇಡಲು, ಹೊರತದಿ ಬಂದು ಕಾಯ್ದೆ ನೀನಂದು ಹಿಂದು ಮೌನವೇ ಜನಾರ್ದನ. ಹೊರತದಿ ಬಂದು ಕಾಯ್ದೆ ನೀನಂದು ಹಿಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ಈಗಿಸು ಲೋಕದ ಭವ ಬಂಧನ, ಈಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ, ಹೇಳು ಜನಾರ್ದನ. ಜಾಗೃತನಾಗು ವಾಸುದೇವ, ಜಾಗೃತನಾಗು. ಯಾರು? ವಾಸುದೇವ, ಬಂದು ಎಷ್ಟೊತ್ತು ಆಯಿತು ಮಿತ್ರ? ಕ್ಷಣದಡಿಯಲೇಕೆ ಕುಳಿತೆ? ಆ ಪಾರ್ಶ್ವಗಳಲ್ಲಿ ಪೀಠಗಳಿರಲಿಲ್ಲವೇ? ನೀವೆಲ್ಲರೂ ಕುಶಲವೇ?
ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಕುರುಚಕ್ರೇಶ್ವರ. ಓ, ಭಾವ ಕೌರವೇಶ್ವರ, ಯಾವಾಗ ಬಂದೆ? ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತು. ಚಕ್ರವರ್ತಿ ಆಗಬೇಕಾಗಿರುವ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಬಾಮ ರಮಣ, ಈ ನಿನ್ನ ಹೊಗಳಿಕೆಯ ಸ್ತೋತ್ರ ಕೇವಲ ಪಾತ್ರಾಭಿನಯ ನಾಟಕವೆಂದು ನಾನು ಚೆನ್ನಾಗಿ ಬಲ್ಲೆ. ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಿಯ ಪಾರ್ಥ ಬಂದೊಡನೆ ಜಾಗೃತನಾದೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ. ಕೃಷ್ಣ, ಭಾವ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ ಬರದೆಂ ಸಾಗಿರ್ಪುದೈ. ವಹಿಸುವುದು ನೀ ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿನ್ ಬರ್ಪುದೈ ಮಾಧವ. ಕೃಷ್ಣ, ಬೋರ್ ಗರಿವ ಕಾಳ್ಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆನು. ಏನು? ಕೌರವರಿಗೂ ಪಾಂಡವರಿಗೂ ಸಂಗ್ರಾಮವೇ? ಎಂತ ದುಡುಕಿನ ಕಾರ್ಯ ಭಾವ. ರಾಜ್ಯ ಖದ್ದಿಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ. ಭಾವ, ಕೃಷ್ಣ, ರಾಜ್ಯ ಖದ್ದಿಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯತ್ನ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಭಾವಾ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು, ನಾಡಿನ ಸಮಸ್ತ ಮುಕ್ತೆಯರು ಮಾಂಗಲ್ಯವನ್ನು ಕಿತ್ತೆಸೆದು ರಕ್ತದ ಮಡಿಲಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿ ಪುತ್ರರ ಶವಗಳು ರಕ್ತದ ಮಡಿಲಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿ ಪುತ್ರರ ಶವಗಳು. ಭಾವ, ಅರ್ಜುನ, ಮೂಲದಲ್ಲಿ ಶತಕೋಟಿ ರಾಜ ಮಗರಾಜರಾಳಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಗರಾಜರಾಳಿದ ಈ ನೆಲವು. ಯಾರಲ್ಲಿ ಸ್ಥಿರವಾಗುಳಿದು ಗಮನಿಸಿದೊಳೆ ಸಮಾಧಾನ ಕಾಂಬುದು. ಭಾವ, ಗಮನಿಸಿದೊಡೆ ಸಮಾಧಾನ ಕಾಂಬುದು. ಧರಣಿ ನಾರಿಯ ರನುವರಿಸಿದಳು. ಭಾವ, ಧರಣಿ ನಾರಿಯ ರನುವರಿಸಿದಳು. ಯಾರೊಡನೆ ಸಮಾಗಮ ಬಯಸಿದಳು, ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು. ಭಾವ,
ಕುರು ಪಾಂಡವರ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಕುರು ಪಾಂಡವರ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಅನುಚರಿಗನ್ಯಾಯ ಕೈವುದು ನ್ಯಾಯವೇ? ಅನುಚರಿಗನ್ಯಾಯ ಕೈವುದು ನ್ಯಾಯವೇ? ಸಹಜಾತರಿಗೆ ಸಮಭಾಗ ನೀಡಿ ಬಾಬಾ. ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿ ಆದರ್ಶನಾಗು. ಮುಂದಿನ ಸಂತತಿ ಆದರ್ಶನಾಗು. ಮೂಲದಲ್ಲಿ ಶತಕೋಟಿ ರಾಜ ಮಗರಾಜರಾಡಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಗರಾಜರಾಡಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿಯುವುದು? ಗಮನಿಸಿದಡೆ ಸಮಾಧಾನ ಕಾಂಬುದು. ಗಮನಿಸಿದಡೆ ಸಮಾಧಾನ ಕಾಂಬುದು. ಧರಣಿ ನಾರಿಯರನು ವರೆಸಿದಳು. ಧರಣಿ ನಾರಿಯರನು ವರೆಸಿದಳು. ಯಾರೊಡನೆ ಸಮಾಗಮ ಬಯಸಿದಳು? ಎಂಬೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು. ಅನುಸರಿಸು ಅನುಸರಿಸು. ಭಾವ, ಧರಣಿ ನಾರಿಯು ಯಾರೊಡನೆ ಸಮಾಗಮ ಬಯಸಿದಳು? ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಬಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗುಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಮುಕುಂದ. ಅರ್ಜುನ, ಕೇಳಿದೀಯಾ ನಿಮ್ಮ ಅಣ್ಣನಾಡ್ತಿರೋ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುತ್ತಿರುವುದು. ಹೌದು ವಾಸುದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದುದರಿಂದ ನೀವು ನನಗೆ ಮೊದಲು ಸಹಾಯ ಮಾಡಲೇಬೇಕು. ಅದು ಸಾಧ್ಯವಿಲ್ಲ ಮುಕುಂದ. ವಿಶ್ವಕಂಟಕರನ್ನು ಕೊಂದ ಸುದರ್ಶನ ಚಕ್ರಧಾರಿಯ ಶಕ್ತಿ ಸಾಮರ್ಥ್ಯ ಜಗತ್ತಿಗೆ ತೋರ್ಪಡಿಸಲು ಮತ್ತೊಂದು ಸದಾವಕಾಶ. ನೀನು ವೀರನು, ಮಿಗಿಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದ್ದಾದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ಕೃಷ್ಣ ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕೃಷ್ಣನೆಂತಹ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಕೃಷ್ಣನೆಂತಹ ಕಪಟಿ. ಹಾಗೆಂದು ಚಿಂತಿಸಬೇಕಾಗಿಲ್ಲ ಭಾವ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತರನಾದ ನಾನು ಮತ್ತೊಂದು ಕಡೆ. ಈ ಎರಡರಲ್ಲಿ ಭಾವ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು ನಿರಸ್ತನೂ ಆದ ಈತನಿಂದೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊಂಡು ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷ ವಹಿಸಲಿ. ಭಲೆ ಭಲೆ ಭಾವ, ಪರಾಕ್ರಮಕ್ಕೆ
ಆ? ತಕ್ಕ ಫಲವೇ ದೊರಕಿತು. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನರಿಯೋದೇನೆಂದು ಭಾವಿಸಿದ್ಯಾ ಶತ್ರು ಮುಖಂಡ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಳಿಯ ಹರಿಸಿ ತಾಂಡವ ನೃತ್ಯ ಪ್ರಳಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದೋ ಆಯುಧವಂ ಧರಿಸದಿರೇ, ರಣದೋ ಆಯುಧವಂ ಧರಿಸದಿರೇ, ಪಾಂಡವರದೆಂತು ಪಾಲಿಪೆಯೋ, ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ, ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹು ಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನಗೆ ಪ್ರಾಣಸಖ. ಹೀಗಿರುವಾಗ ನಾವು ನಿನ್ನೊಡನೆ ಬೆರೆಯಲು ಸಾಧ್ಯವೇ? ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನಿಡಿದು ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ. ಆಡಿದ ಮಾತು, ಮಾಡಿದ ಪ್ರತಿಜ್ಞೆ ಎಂದಿಗಾದರೂ ಮೀರಿದುಂಟೆ? ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡೋಣ. ಹಾಗಾದರೆ ನನ್ನ ನಿನ್ನ ಭೇಟಿ ಸಮರಾಂಗಣದಲ್ಲಿ. ಆಗ ನೀನೇ ನೋಡುವೆ ಈ ನಿನ್ನ ಭಕ್ತನ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲಗಳನ್ನು. ಅರ್ಜುನ, ನನ್ನ ನಿನ್ನ ಮುಖಾವಲೋಕನ ಸಮರಾಂಗಣದಲ್ಲಿ. ಆ ಸಮರಾಂಗಣದಲ್ಲಿ ನೀನು ನೋಡುವೆಯಂತೆ ಈ ಗಾಂಡೀವ್ಯ ಪೌರುಷವನ್ನ. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಬಾವ, ನಡೆ ಬಾವ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಕನು, ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ಪಕ್ಷ ವಹಿಸಿ ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಇಂದು ಮಹಾ ಶುಭೋದಯದ ದಿನ, ಮುಕುಂದನು ಅಭಯ. ಇಂದು ಮಹಾ ಶುಭೋದಯದ ದಿನ, ಮುಕುಂದನು ಅಭಯ. ಕಿಚ್ಚು ಮನದಿ ನನ್ನ ಹಚ್ಚಿತಾನಂದನಂ ಮೆಚ್ಚಿಸಿದೆ. ಬಿಚ್ಚು ಮನದಿ ನನ್ನ ಹಚ್ಚಿತಾನಂದನಂ ಮೆಚ್ಚಿಸಿದೆ. ಸಿಂಧು ಶಯ್ಯನ ನನ್ನ ರಥವೇರಿದೊಡೆ, ಕೃತಾರ್ಥನಾಗುವೆನು. ಸಿಂಧು ಶಯ್ಯನ ನನ್ನ ರಥವೇರಿದೊಡೆ, ಒಂದು ಜಯದ ಪತಾಕೆಯ. ಸಿಂಧು ಶಯ್ಯನ ನನ್ನ ರಥವೇರಿದೊಡೆ, ಒಂದು ಜಯದ ಪತಾಕೆಯ. ಇಂದು ಮಹಾ ಶುಭೋದಯದ ದಿನ, ಮುಕುಂದನು ಅಭಯ. ಪಾಂಡವರನ್ನು ದುರ್ಬಲರನ್ನು
ಎಂಬೇಳುವ ಕುಂದರ ನಾಲಿಗೆ ತುಂಡರಿಸಿ ಪಾಂಡವರನ್ನು ದುರ್ಬಲರೆಂದೇಳುವ ಕುಂದರ ನಾಲಿಗೆ ತುಂಡರಿಸಿ ಗಂಡು ಗಲಿಗಳೆನ್ನಗಳಿಕೊಳ್ಳುವ ಚಂಡ ಕೌರವರ ಗುಂಡಿಗೆ ಸೀಳಿ ಗಂಡು ಗಲಿಗಳನ್ನು ಹೊಗಳಿಕೊಳ್ಳುವ ಚಂಡ ಕೌರವರ ಗುಂಡಿಗೆ ಸೀಳಿ ಪಾಂಡವರ ದೌರ್ದಂಡತವನ್ನು ಕಂಡುಗಳು ನಾವು ತೋರ್ವೆವು ಪಾಂಡವರ ದೌರ್ದಂಡತನವನ್ನು ಭರತ ಕಂಡಗಳು ನಾವು ತೋರ್ವೆವು ಇಂದು ಮಹಾ ಶುಭೋದಯದ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಇಂದಿಗೆ ನಾದನ್ನೆ ನಾದೆನು ಅರ್ಜುನ ಅರ್ಜುನ ಅಚ್ಯುತ ಕೇಶವ ನಾರಾಯಣ ಎಂತಹ ಕಾರ್ಯ ಮಾಡಿದೋ ಮಿತ್ರ. ಅಕಾರ್ಯ ಮಾಡಿದವನು ನಾನಲ್ಲ ವಾಸುದೇವ, ಆ ದುರ್ಯೋಧನ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟಿಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ಓರೆಯನ್ನಾಚರಿಸುವ ಮಂದಮತಿಗಳಂತೆ ಮುಂದೆ ರಣದುರಂದರಾಗಿ ಮೆರೆಯುವ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು, ನಿನ್ನನ್ನು ಹೊಂದಿದೆನು. ಕೃಷ್ಣ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ವಿಜಯ ವಿಜಯ ನಾನರಿಯನೇ ನಿನ್ನ ಶೌರ್ಯ. ವಿಜಯ ನಾನರಿಯನೇ ನಿನ್ನ ಶೌರ್ಯ. ನಿನ್ನೊಳಿಗ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ. ನಿನ್ನೊಳಿಗ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ. ಕೇಶವನ ನಿನ್ನಯ ಕೃಪೆ ಇರಲು, ಕೇಶವನ ನಿನ್ನಯ ಕೃಪೆ ಇರಲು, ಅವನಾಸೆಯು ಫಲಿಸುವುದೇ ಮಾಧವ. ಕೃಷ್ಣ ಅರಿಯನೇ ನಿನ್ನ ವೀರ ಪ್ರತಾಪವನ್ನ, ಅರಿಯನೇ ನಿನ್ನ ವೀರ ಪ್ರಭಾವವನ್ನ ಸಾಧಿಸು ಸಾಮರ್ಥ್ಯದಿ ಸಮರವಾ. ಅರ್ಜುನ, ದೇವರು ದೇವರೆಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತ ದೈವತ್ವದ ಮಹಿಮೆ ನನ್ನಲ್ಲೇನಿದೆ ಪಾರ್ಥ? ವಾಸುದೇವ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ಮಾಧವ? ಮಾಧವ ಮಾಧವ ಅರ್ಜುನ, ಮುರ ಅರಿ ನಿನ್ನ
ಒಲುಮೆಯ ಬಲದಿ ಮುರಾರಿ ನಿನ್ನಯ ಒಲುಮೆಯ ಬಲದಿ ಮಾಧವನು ಕಾತರ ವೇದಕ್ಕೆ ವಿಜಯ ವಿಜಯ ಕಾತರ ವೇದಕ್ಕೆ ವಿಜಯ ಕರತಳು ಗಾಂಡೀವ್ಯ ಪಿಡಿದಿಗೆಯೋ ದುಡದೆ ಪಾರ್ಥ ವಾಸುದೇವ ಕರತಳು ಗಾಂಡೀವ್ಯ ಪಿಡಿದಿಗೆಯೋ ದುಡದೆ ಎದೆಗೆಡದಿರು ಚೋಕೆ ಕಡುದೀರ ನೀನೆನಿಸಿ ಪಾರ್ಥ ವಾಸುದೇವ ಎದೆಗೆಡದಿರು ಚೋಕೆ ಕಡುದೀರ ನೀನೆನಿಸಿ ಕಾತರ ವೇದಕ್ಕೆ ವಿಜಯ ವಿಜಯ ಕಾತರ ವೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣು ಕರ್ತನು ನೀನೆ ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಹಸ ನಿನ್ನದು ಸಾಧಿಸುವವನಾನು ಪರಮಾತ್ಮ ಅರ್ಜುನ ಸಾಹಸ ನಿನ್ನದು ಸಾಧಿಸುವವನಾನು ಸಾಹಸ ನಿನ್ನದು ಸಾಧಿಸುವವನಾನು ಮಾಧವ ನಿನ್ನಯ ಪಾರ್ಥ ನಿನ್ನೆಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನೆಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಪಾರ್ಥ ವಾಸುದೇವ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಪಾರ್ಥ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಪಾರ್ಥ ವಾಸುದೇವ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಪಾರ್ಥ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು ಸಾಧಿಸು ಕಾರ್ಯ
ಕಾರ್ಯ ಭಯವೇತಕ್ಕೆ ಇನ್ನು ಕಾತರ ವೇತಕ್ಕೆ ವಿಜಯ ವಿಜಯ ಕಾತರ ವೇತಕ್ಕೆ ವಿಜಯ ವಿಜಯ ಕೃಷ್ಣ ಪಾರ್ಥ ಕೃಷ್ಣ ಅರ್ಜುನ ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ನೀನಿನ್ನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮರಾಜಾದಿಗಳು ತಿಳಿಸು, ನಾನು ಬರುವುದಾಗಿ. ಧನ್ಯನಾದೆ ವಾಸುದೇವ, ಧನ್ಯನಾದೆ. ಧನ್ಯನಾದೆನ್ನ ಹರಿಯೇ, ಧನ್ಯನಾದೆನ್ನ ಮನ್ನೆನ್ನಾದೆ ಹಿಂದೂ ನಿನ್ನ ನವಕರುಣೆಯ ಬಲದಿ. ಧನ್ಯನಾದೆ ನಿನ್ನ ನವಕರುಣೆಯ ಬಲದಿ. ಧನ್ಯನಾದೆನ್ನ ಹರಿಯೇ, ಧನ್ಯನಾದೆನ್ನ ಪರಿ ಪರಿಯ ಪರಿಭವದಿಂದ ದರೆಯಳು ನೊಂದೇ ವಯ್ಯ ನಾವು. ಅರ್ಜುನ, ಪರಿಯದಿಂದ ದರೆಯಳು ನೊಂದೇ ವಯ್ಯ ನಾವು. ಮಾಧವನೇ ನೀನ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನಿರುವೆ. ಬರಿ ಅರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನಿರುವೆ. ಧನ್ಯನಾದೆನ್ನ ಹರಿಯೇ, ಧನ್ಯನಾದೆನ್ನ ಪರಿ ಪರಿಯ ಪರಿಭವದಿಂದ ದರೆಯಲು ನೊಂದೇ ನಯ್ಯ ನಾವು. ಕದನದಲ್ಲಿ ಗುರುಪತಿ ಜಯವ ಬರೆ ಅರಿಸಿ ಜಯವ ತರುವ ನಾವು. ಕದನದಲ್ಲಿ ಗುರುಪತಿ ಜಯವ ಆದ ಕೆಡಿಸಿ ಜಯವ ತರುವ ನಾವು. ಮಾಧವನೇ ನೀನನ್ನ ಗೊಲಿದು ಸಾರಥಿಯ ಭಾರವವಹಿಸಿದೆಯ. ಮಾಧವನೇ ನೀನನ್ನ ಗೊಲಿದು ಸಾರಥಿಯ ಭಾರವವಹಿಸಿದೆಯ. ಧನ್ಯನಾದೆನ್ನ ಹರಿಯೇ, ಧನ್ಯನಾದೆನ್ನ ಅಂದೆ ನೀನು ನಿನ್ನ ತವ ಕರುಣೆಯ. ಧನ್ಯನಾದೆನ್ನ ಹರಿಯೇ.